ಒಬ್ಬರು ಮುಸ್ತಫಾ ಸಾಹೇಬ್ರು ಅಂತ ಒಬ್ಬರಿದ್ದರು ಸರ್, ಮುಸ್ತಫಾ ಸಾಹೇಬ್ರು ಅಂತ ಹೇಳಿ ಒಬ್ಬರಿದ್ದರು. ಅವರು ಕಟ್ಸಿದ್ದು ಕ್ಲಾಕ್ ಟವರು, ಅಲ್ಲಿ ಗಡಿಯಾರ ಆಯಿತು, ಸಾರ್ವಜನಿಕರಿಗೆಲ್ಲ ಅನುಕೂಲ ಆಗುತ್ತೆ. ಅಲ್ಲಿ ಯಾವತ್ತೂ ಯಾರೂ ಅಲ್ಲಿ ರಾಷ್ಟ್ರಧ್ವಜ ಹಾರಿಸ್ಬೇಡಿ ಅಂತ ಹೇಳಿರಲಿಲ್ಲ, ಅದು ನಮ್ಮ ಆಸ್ತಿ ಅಂತಲೂ ಹೇಳಿರಲಿಲ್ಲ. ಯಾರೋ ಒಬ್ಬರ ಮಧ್ಯೆ ಬಂದು ದೊಡ್ಡ ಮನುಷ್ಯ ಸಾಂದರ್ಭಿಕವಾಗಿ ಒಬ್ಬರು ಜನ್ಮ ತಾಳಿದ್ದಾರೆ, ಒಂದು ದೊಡ್ಡ ಸ್ಥಾನದಲ್ಲಿದ್ದಾರೆ, ಅವ್ರು ಹುಟ್ಟಾಕಿದ್ದು, ಅವ್ರು ಯಾ ಮೊನ್ನೆ ಹೋಗಿ ಮಾಡಿ ಬನ್ನಿ ಸಂತೋಷವಾಗಿ ಮಾಡಿ ಅಂತ ಅವರೇ ಹೇಳಿದ್ರು, ಅವರೇ ಮುಂದೆ ನಿಂತು ಮಾಡಿದರು. ಇವೆಲ್ಲ ನಾವು ನಮ್ಮ ಸ್ವಂತ ಇದು ಉಳಿಸ್ಕೊಳ್ಳೋದಕ್ಕೆ ಹುಟ್ಟಾಗ್ತಕ್ಕಂಥದ್ದು. ಅಲ್ಲೆಲ್ಲ ಅವೆಲ್ಲ ಹೋಗಿ ಭಾಳ ವರ್ಷಗಳಾಗಿದ್ದಾವೆ, ಜನ ನೆಮ್ಮದಿಯಿಂದ ಇದ್ದಾರೆ. ನೀವು ಹೇಳಿದಂತೆ ಈಗ ಬಂದಿರತಕ್ಕಂಥ ಜಿಲ್ಲಾ ಪೊಲೀಸ್ ಅಧಿಕಾರಿ ಒಳ್ಳೆಯವರು, ಎರಡು ಅಭಿಪ್ರಾಯ ಇಲ್ಲ, ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಪ್ರಶಂಸೆ ಮಾಡಿ. ಅಲ್ಲಿ ವಾಸ್ತವಾಂಶ ಏನಿತ್ತು, ಅವ್ರು ಎಂದೂ ಬೇಡ ಅಂತ ಹೇಳಲಿಲ್ಲ, ಅವರೇ ಮುಂದೆ ಬಂದು ಹೇಳಿದ್ರು, ಅದಕ್ಕೆ ಯಾಕೆ ಸರ್ ಜಗಳ ಮಾಡ್ತೀರಿ, ನಾವೇ ಹಾರಿಸ್ತೀವಿ ಧ್ವಜನ ಅಂತ ಹೇಳಿ. ರಾಷ್ಟ್ರ ಧ್ವಜ ಏರಿಸೋದಕ್ಕೆ ಒಂದು ಫ್ಲ್ಯಾಗ್ ಕೋಡ್ ಇದೆ, ಸ್ವಾತಂತ್ರ್ಯೋತ್ಸವಕ್ಕೆ ಧ್ವಜ ಹಾರಿಸ್ತೀವಿ, ಗಣರಾಜ್ಯೋತ್ಸವಕ್ಕೆ ನಮ್ಮ ಖುಷಿ ಬಂದಂಗೆಲ್ಲ ಧ್ವಜ ಹಾರಿಸೋಕ್ಕಾಗುತ್ತೆ. ಧ್ವಜ ಸಿ ತಿಳ್ಕೊಳ್ಳೋದಿಲ್ಲ ಯಾರೋ, ಯಾರ್ಯಾರಿಗೆ ಜೀವನದಲ್ಲಿ ಏನೇನು ಅವಕಾಶಗಳು ಸಿಗುತ್ತೆ ಅಂತ ಗೊತ್ತಾಗೋದಿಲ್ಲ. ಅದನ್ನು ಉಳಿಸ್ಕೊಳ್ಳೋದಕ್ಕೆ ಒಳ್ಳೆ ಮಾರ್ಗಗಳನ್ನು ಹುಡುಕಬೇಕು. ನೀವು ಬೇರೆ ಇನ್ನೇನು ಸಂಬಂಧ ಇಲ್ಲದೆ ಅವ್ರ ಹೆಸರಲ್ಲಿ ಪ್ರಸ್ತಾಪ ಮಾಡೋಕ್ಕೆ ಇಷ್ಟಪಡೋದಿಲ್ಲ. ಅಂಥವ್ರಿಗೆ ಪರೋಕ್ಷವಾಗಿ ಪ್ರೋತ್ಸಾಹ ಸಿಕ್ಕಿದ್ರೆ ಬದುಕನ್ನು ನಾಶ ಮಾಡಿಬಿಡ್ತಾರೆ. ಯಾರು ಈ ಥರದ ಜನ ಇರ್ತಾರೆ ಅಲ್ಲಿರಲಿ ಇಲ್ಲಿರಲಿ, ಅವ್ರ ವಿಚಾರದಲ್ಲಿ ನೀವು ಜಾಗೃತರಾಗಬೇಕಾಗುತ್ತೆ. ಸಾಂದರ್ಭಿಕವಾಗಿ ಜನ್ಮ ತಾಳಿರ್ತಕ್ಕಂಥ ಒಬ್ಬ ಮನುಷ್ಯ ರಾಜಕೀಯ ವ್ಯವಸ್ಥೆಯಲ್ಲಿ ಒಂದು ಸಣ್ಣ ಅಧಿಕಾರ ಬಂದಿದೆ ಅಂತ ಹೇಳಿ ಮೈ ಮೇಲೆ ಪ್ರಜ್ಞೆ ಇಲ್ಲದೆ ಇಡೀ ಜಿಲ್ಲೆಯ ಜನರ ಆತ್ಮ ಆಡಿರೋ ಭಾಷೆ ನೋಡಿ, ನಿಮ್ಗೆ ಯಾರಿಗಾದರೂ ಗೌರವ ಬರುತ್ತಾ ನೋಡಿ, ಬೇರೆ ಬೇರೆ ಸಂದರ್ಭಗಳಲ್ಲಿ ಏನೇನು ಮಾತಾಡಿದೆ ನೋಡಿ. ಒಬ್ಬ ನಾವು ಶಾಸಕರಾದಮೇಲೆ, ಸಂಸದರಾದಮೇಲೆ, ಮಂತ್ರಿಗಳಾದಮೇಲೆ ನಾವು ಸಂವಿಧಾನದ ಹೆಸರಿನಲ್ಲಿ ಈ ಸದನದೊಳಗೆ ಬರೋದು, ನಾವು ಆಡೋ ಭಾಷೆ ಸಂವಿಧಾನದ ಮೂಲ ಆಶಯಗಳಿಗೆ ವಿರುದ್ಧವಾಗಿರ್ತಕ್ಕಂಥ ರೀತಿಯಲ್ಲಿ ಇರಬಾರ್ದು. ದಯಮಾಡಿ ಆ ವಿಚಾರವನ್ನು ಗಮನದಲ್ಲಿಟ್ಕೊಳ್ಳಿ. ಕೋಲಾರ ಮುಸಲ್ಮಾನರು ಯಾವತ್ತೂ ಕೂಡ ಅಲ್ಲಿ ರಾಷ್ಟ್ರದ ಅದು ನಮ್ಮ ಆಸ್ತಿ ಅಂತ ಹೇಳಲಿಲ್ಲ, ಗಣೇಶನ ಮೆರವಣಿಗೆ ಬರೋದು ಬೇಡ ಅಂತ ಹೇಳಲಿಲ್ಲ, ರಾಷ್ಟ್ರ ಧ್ವಜ ಏರಿಸೋದು ಬೇಡ ಅಂತ ಹೇಳಲಿಲ್ಲ. ಅವ್ರು ಯಾವತ್ತೂ ನಮಗಿಂತ ಮುಂದಿದ್ದಾರೆ ವಿಚಾರ ನಿಮಗೆ ಗೊತ್ತಿರಲಿ, ಸತ್ಯ ಗೊತ್ತಿರಲಿ.